ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಮೇಯಗಳ ಜೊತೆಗೆ ಇವತ್ತು ಆಟಗಳೊಂದಿಗೆ ಪ್ರಮೇಯ ಅನ್ನುವಂತಹ ವಿನೂತನ ಕಾನ್ಸೆಪ್ಟ್ ನೊಂದಿಗೆ ಶ್ರೀ ದಾನೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಸತ್ಯಗಿರಿ ತೋಟ ಅರಬಾವಿ ದುರ್ಗಂದಿಯಲ್ಲಿ ನಮ್ಮ ವಿದ್ಯಾರ್ಥಿಗಳೊಂದಿಗೆ ಪ್ರಮೇಯದ ನಿರೂಪಣೆಗಳನ್ನ ಇವತ್ತಿನ ಸೆಷನ್ ಅಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಇಲ್ಲಿ ಈ ಆಟ ಯಾವ ರೀತಿ ಅಂದ್ರೆ ಈ ಡಬ್ಬದಲ್ಲಿ ನಮ್ಮ ವಿದ್ಯಾರ್ಥಿಗಳ ಹೆಸರುಗಳಿವೆ. ಯಾರ ಹೆಸರನ್ನ ಚೀಟಿಯ ಮೂಲಕ ತೆಗಿತವೋ ಇಲ್ಲಿ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಐದು ಪ್ರಮೇಯಗಳಿವೆ. ತ್ರಿಭುಜದ ಬಗೆಗಿನ ನಾಲ್ಕು ಪ್ರಮೇಯಗಳು ಹಾಗೂ ವೃತ್ತದ ಪಾಠದ ಒಂದು ಪ್ರಮೇಯ, ಟೋಟಲ್ ಆಗಿ ಐದು ಪ್ರಮೇಯಗಳನ್ನ ಇಲ್ಲಿ ಬರೆದಿಟ್ಟಿದ್ದೀವಿ. ಇಲ್ಲಿ ವಿದ್ಯಾರ್ಥಿಗಳ ಹೆಸರನ್ನ ಓದಿದ ನಂತರ ವಿದ್ಯಾರ್ಥಿಗಳು ಬಂದು ಆ ಪ್ರಮೇಯವನ್ನ ಪ್ರಮೇಯದ ನಿರೂಪಣೆಯನ್ನ ಮಂಡನೆ ಮಾಡುವಂತಹ ಒಂದು ವಿಶೇಷವಾದಂತಹ ಕಾನ್ಸೆಪ್ಟ್. ಓಕೆ, ಎಲ್ಲರೂ ರೆಡಿ ಇದ್ದಾರೆ? ಮಾಡೋಣ, ಸ್ಟಾರ್ಟ್ ಮಾಡೋಣ. ಓಕೆ, ಶ್ರೀನಿವಾಸ್ ಶ್ರೀನಿವಾಸ್ ಅನ್ನುವಂತಹ ನಮ್ಮ ಶಾಲೆಯ ವಿದ್ಯಾರ್ಥಿ, ಅವನಿಗೆ ಬರುವಂತಹ ಪ್ರಮೇಯ ವೃತ್ತಕ್ಕೆ ಬಾಹ್ಯ ಬಿಂದುವಿನ ಪ್ರಮೇಯ. ಜಸ್ಟ್ ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ. ವೆರಿ ಗುಡ್. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರುತ್ತವೆ ಅನ್ನುವಂತಹ ಒಂದು ಅತ್ಯದ್ಭುತವಾದಂತಹ ಪ್ರಮೇಯವನ್ನ ಶ್ರೀನಿವಾಸ್ ಅವರು ಮಂಡನೆ ಮಾಡಿದ್ದಾರೆ. ಇದು ಪ್ರತಿ ವರ್ಷ ಮೂರು ಅಂಕಗಳಿಗೆ ಬರುವಂತಹ ಒಂದು ಮುಖ್ಯವಾದಂತಹ ಪ್ರಮೇಯ ಕೂಡ ಆಗಿದೆ. ಇನ್ನು ಮುಂದಿನ ವಿದ್ಯಾರ್ಥಿ ಲಕ್ಷ್ಮೀ ಮಂಟೂರ್. ಲಕ್ಷ್ಮೀ ಮಂಟೂರ್ ಅನ್ನುವಂತಹ ವಿದ್ಯಾರ್ಥಿನಿ, ಆಕೆಗೆ ಬರುವಂತಹ ಪ್ರಮೇಯ ಕೋಣ ಕೋಣ ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯ. ಎರಡು ತ್ರಿಭುಜಗಳು ಸಮಕೋನಗಳಾಗಿದ್ದರೆ ಅವುಗಳ ಅನುರೂಪ ಭಾವಗಳು ಸಮಾನುಪಾತದಲ್ಲಿ ಇರುತ್ತವೆ. ವೆರಿ ವೆರಿ ಗುಡ್. ಎರಡು ತ್ರಿಭುಜಗಳು ಸಮಕೋನೀಯವಾಗಿದ್ದರೆ ಅವುಗಳ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ ಅನ್ನುವಂತಹ ಒಂದು ಅದ್ಭುತವಾದ ಪ್ರಮೇಯ, 2023 ಬೋರ್ಡ್ ಎಕ್ಸಾಮ್ ನಲ್ಲಿ ಬಂದಂತಹ ಪ್ರಮೇಯ. ಮುಂದಿನ ವಿದ್ಯಾರ್ಥಿನಿ ಅತ್ಯಂತ ಆಟ ಮಾತ್ರ ಅತ್ಯಂತ ಇಂಟ್ರೆಸ್ಟಿಂಗ್ ಆಗಿದೆ. ಮುಂದಿನ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿಯ ಸಮಯ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿವಾನಿ ಬುರ್ಲಿ. ಕಮ್ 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 ಶಿವಾನಿ ಬುರ್ಲಿ. ಓಕೆ, ಎಸ್, ಈ ವಿದ್ಯಾರ್ಥಿನಿಗೆ ಬರುವಂತಹ ಪ್ರಮೇಯ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ. ತ್ರಿಭುಜ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ. ಒಂದು ಸಮ ಎರಡು ಸಮ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತವೆ. ವೆರಿ ವೆರಿ ಗುಡ್. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತವೆ. ಅತ್ಯಂತ ಪ್ರಮುಖವಾದಂತಹ ಪ್ರಮೇಯ, 2022 ಬೋರ್ಡ್ ಎಕ್ಸಾಮ್ ನಲ್ಲಿ ಐದು ಅಂಕಗಳಿಗೆ ಬಂದಂತಹ ಪ್ರಮೇಯ. ಎಸ್, ಇವರ ಹೆಸರನ್ನು ಸೈಡ್ ಇಡಲಾಗಿದೆ. ಈಗ ಮುಂದಿನ ವಿದ್ಯಾರ್ಥಿ ದಾನೇಶ್ ಒಬಟಗಿ. ದಾನೇಶ್ ಒಬಟಗಿ ಕಮ್. ದಾನೇಶ್ ಒಬಟಗಿ, ನಮ್ಮ ಶಾಲೆಯ ಈ ವಿದ್ಯಾರ್ಥಿಗೆ ಬರುವಂತಹ ಪ್ರಮೇಯ ಪೈಥಾಗೋರಸ್ ಪ್ರಮೇಯ. ಲಂಬಕೋನ ತ್ರಿಭುಜದಲ್ಲಿ ಯುಕರ್ಣದ ಮೇಲಿರುವ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಅನುಪಾತ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ವೆರಿ ಗುಡ್. ಗಣಿತಶಾಸ್ತ್ರದಲ್ಲಿ ತನ್ನದೇ ಆದಂತಹ ಕೊಡುಗೆ ಕೊಟ್ಟಿರುವಂತಹ ಗ್ರೀಕ್ನ ಶ್ರೇಷ್ಠ ಗಣಿತ ಮೇಧಾವಿ ಪೈಥಾಗೋರಸ್ ರವರ ಪ್ರಮೇಯ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. 1986 ಅತಿ ಹೆಚ್ಚು ಬಾರಿ ಪರೀಕ್ಷೆಯಲ್ಲಿ ಬಂದಂತಹ ಒನ್ ಆಫ್ ದ ಬೆಸ್ಟ್ ಪ್ರಮೇಯ.
ನಾವೆಲ್ಲರೂ ಆ ಪ್ರಮೇಯವನ್ನ ಆಧರಿಸಿ ಲೆಕ್ಕಗಳನ್ನ ಮಾಡಿದ್ದೇವೆ ಹಾಗೂ ನೀವು ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ಹೋದ್ರು ಆ ಪ್ರಮೇಯವನ್ನ ಆಧರಿಸಿ ಹಲವಾರು ಲೆಕ್ಕಗಳು ಬರುತ್ತವೆ. ಓಕೆ, ಇನ್ನು ಲಾಸ್ಟ್ ಒನ್, ಲಾಸ್ಟ್ ಒಂದೇ ಒಂದು ಪ್ರಮೇಯ ಉಳಿದಿದೆ ಹಾಗೂ ಯಾವ ವಿದ್ಯಾರ್ಥಿ ಪಾಲು ಆ ಪ್ರಮೇಯ ಆಗುತ್ತೆ ಅನ್ನೋದು ಎಲ್ಲರಿಗೂ ಅತ್ಯಂತ ಕ್ಯೂರಿಯಾಸಿಟಿ ಆಗಿದೆ. ಓಕೆ, ನೋಡೋಣ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ. ಓಕೆ, ಎಸ್ ಸುಮಾನಿಂಗನ್ನವರ, ಸುಮಾನಿಂಗನ್ನವರ ಲಾಸ್ಟ್ ಪ್ರಮೇಯ ನಿಮ್ಗೆಲ್ಲರಿಗೂ ಮೇ ಬಿ ಗೊತ್ತಿದ್ದಂಗೆ ಟೇಲ್ಸನ ಪ್ರಮೇಯ. ಓಕೆ, ಈ ವರ್ಷ ನನ್ನ ಪ್ರಕಾರ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಮೇಯ. ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಈ ಪ್ರಮೇಯದ ಬಗ್ಗೆ ಕೇಳ್ತಾ ಇಲ್ಲ, ಈ ವರ್ಷ ಮೇ ಬಿ ಬೀಳ್ಬಹುದು. ಆ ಪ್ರಮೇಯವನ್ನ ನಮ್ಮ ವಿದ್ಯಾರ್ಥಿನಿ ಮಂಡನೆ ಮಾಡ್ತಾಳೆ. ತ್ರಿಭುಜದ ಒಂದು ಬಾಹುಗೆ ಎಳೆದ ಸಮಾಂತರ ರೇಖೆ ಉದೆರಡು ಬಾಹುಗಳನ್ನು ಸಮಾನ ಪಾತ್ರದಲ್ಲಿ ವಿಭಾಗಿಸುತ್ತದೆ. ವೆರಿ ಗುಡ್. ಒಂದು ತ್ರಿಭುಜದ ಯಾವುದೇ ರೇಖೆಗೆ ಸಮಾಂತರವಾಗಿ ಎಳೆದ ಇನ್ನೊಂದು ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದು ವಿಶ್ವ ಕಂಡಂತಹ ಶ್ರೇಷ್ಠ ಗಣಿತ ಶಾಸ್ತ್ರಜ್ಞ ಥೇಲ್ಸ್ ರವರ ಪ್ರಮೇಯ. ಇವರಿಗೆ ವಿಶ್ವ ಗಣಿತದ ಗುರು ಅಂತ ಕೂಡ ಕರೀತಾರೆ, ಯಾಕಂದ್ರೆ ಪೈಥಾಗೋರಸ್ನ ಗುರು ಕೂಡ ಈ ಮಹಾನ್ ವ್ಯಕ್ತಿ ಥೇಲ್ಸ್. ಓಕೆ, ಇಷ್ಟಾಗಿತ್ತು ಇವತ್ತಿನ ಆಕ್ಟಿವಿಟಿ. ಎಲ್ಲಾ ವಿದ್ಯಾರ್ಥಿಗಳು ಪ್ರಮೇಯಗಳ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಮೇಯಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರೂಪಣೆಯನ್ನ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಪರವಾಗಿ ಹಾಗೂ ಎಲ್ಲರ ಪರವಾಗಿ ತುಂಬುರುವೆ ಅಂದ್ರೆ ಧನ್ಯವಾದ.